ಕರ್ನಾಟಕದ ಒಂದು ಸುಂದರ ಹಳ್ಳಿಯ ಹೆಸರು ಹೊಸಹಳ್ಳಿ. ಪ್ರಕೃತಿಯ ಮಡಿಲಲ್ಲಿ ಇಂದಿಗೂ ತನ್ನ ಸರಳತೆ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಂಡಿರುವ ಈ ಹಳ್ಳಿ ನೈಸರ್ಗಿಕ ವೈಭವದಿಂದ ಕೂಡಿತ್ತು. ಈ ಹಳ್ಳಿಯಲ್ಲಿ ರಂಗಣ್ಣ ಎಂಬ ರೈತನಿದ್ದ. ಅವನು ಎಡವಟ್ಟುಗಳಿಲ್ಲದೆ ತಾನು ಬೆಳೆದ ಭತ್ತದ ಬೆಳೆಗೂ ಹೆಚ್ಚು ಮೌಲ್ಯವನ್ನು ತನ್ನ ಶ್ರಮಕ್ಕೆ ಕೊಡುತ್ತಿದ್ದ. ಅವನಿಗೆ ತನ್ನ ಜಮೀನು ದೇವರಂತೆ. ಪ್ರತಿ ಬೆಳಿಗ್ಗೆ ಸೂರ್ಯೋದಯದ ಮುಂಚೆ ಎದ್ದು ಹಳ್ಳದ ನೀರಿನಲ್ಲಿ ಕೈ ಮುಖ ತೊಳೆಯುತ್ತಿದ್ದ. ಬಳಿಕ ಜಮೀನಿಗೆ ಹೋಗುತ್ತಿದ್ದ. ಒಂದು ಬಾರಿ ಭಾರೀ ಬರಡಿನ ಕಾಲ ಬಂತು. ಮಳೆ ಇಲ್ಲದೆ ಬೆಳೆ ಬಾಡಿ ಹೋಯಿತು. ಹಳ್ಳಿಯ ಎಲ್ಲರ ಮುಖದಲ್ಲೂ ಕಳವಳ. ಆದರೆ ರಂಗಣ್ಣ ಹೀಗೆ ಅನ್ನಲಿಲ್ಲ. ಅವನು ಊರವರನ್ನು ಸೇರಿಸಿಕೊಂಡು ಹಳ್ಳದ ಕೆರೆ ದುರಸ್ತಿ ಮಾಡಲು ಪ್ರೇರಣೆಯಾದ. ಎಲ್ಲರೂ ಒಂದಾಗಿ ದಿನರಾತ್ರಿ ಪರಿಶ್ರಮಪಟ್ಟು ಕೆರೆ ತುಂಬಿಸಿದರು. ಅದರ ಫಲವಾಗಿ ಮುಂದಿನ ವರ್ಷ ಭಾರೀ ಮಳೆ ಬಂತು. ಕೆರೆ ತುಂಬಿ ಹರಿಯಿತು. ಜಮೀನುಗಳು ಮತ್ತೆ ಹಸುರಾಯಿತು. ಹಳ್ಳಿ ಮತ್ತೆ ಜೀವನದಿಂದ ನಗೆಯಿತು. ಅವನ ಪ್ರಾಮಾಣಿಕತೆ, ಶ್ರಮ ಮತ್ತು ಒಗ್ಗಟ್ಟಿಗೆ ನಂಬಿಕೆಯ ಹಳ್ಳಿಗೆ ಹೊಸ ಶಕ್ತಿ